ಒಂದಾನೊಂದು ಕಾಲದಲ್ಲಿ ಶಾಂತವಾದ ಕಾಡಿನಲ್ಲಿ ಒಂದು ಮುದ್ದಾದ ಪುಟ್ಟ ಪಕ್ಷಿ ವಾಸಿಸುತ್ತಿತ್ತು. ಅದು ಹೊಳೆಯುವ ಗರಿಗಳನ್ನು ಮತ್ತು ದಯೆಯ ಹೃದಯವನ್ನು ಹೊಂದಿತ್ತು. ಆದ್ರೆ ಅದಕ್ಕೊಂದು ವಿಚಿತ್ರ ಹ್ಯಾಬಿಟಿತ್ತು. ಪ್ರತಿದಿನ ಅದು ನೋಡಿದ್ದನ್ನು, ಕೇಳಿದ್ದನ್ನು ಅಥವಾ ಅನುಭವಿಸಿದ್ದನ್ನು ಒಂದು ಸಣ್ಣ ಕಲ್ಲಿನ ಮೇಲೆ ಬರೆಯುತ್ತಿತ್ತು. ಸಂತೋಷವಿರಲಿ ಅಥವಾ ನೋವಿರಲಿ, ಪ್ರತಿ ಕ್ಷಣವೂ ನೆನಪಿಡಲು ಯೋಗ್ಯವೆಂದು ಅದು ನಂಬಿತ್ತು. ಒಳ್ಳೆಯ ನೆನಪುಗಳು ನಮಗೆ ನಗು ನೀಡುತ್ತವೆ, ಕೆಟ್ಟವುಗಳನ್ನು ಬರೆದು ಬಿಡಬೇಕು ಎನ್ನುತ್ತಿತ್ತು. ಹೀಗೆ ಪ್ರತಿದಿನ ಅದು ಹೊಸ ಕಲ್ಲು ಎಟ್ಟಿ ತನ್ನ ಕೊಕ್ಕಿನಿಂದ ಅದರ ಮೇಲೆ ಯೋಚನೆಗಳನ್ನು ಬರೆದು ಹಾರಿದಲ್ಲೆಲ್ಲ ತನ್ನೊಂದಿಗೆ ಸಾಗಿಸುತ್ತಿದ್ದ ಚಿಕ್ಕ ಬಟ್ಟೆ ಬ್ಯಾಗಿಗೆ ಹಾಕುತ್ತಿತ್ತು. ಮೊದಲಿಗೆ ಅದು ಸುಂದರವಾಗಿತ್ತು. ಭವಿಷ್ಯದಲ್ಲಿ ಸಹಾಯ ಮಾಡುತ್ತದೆ ಎಂದು ನೆನಪುಗಳನ್ನು ಸಂಗ್ರಹಿಸುವುದನ್ನು ಪಕ್ಷಿ ಆನಂದಿಸಿತು. ಆ ಚಿಕ್ಕ ಬ್ಯಾಗ್ ಅದರ ಜೀವನದ ಕ್ಷಣಗಳಿಂದ ತುಂಬಿದ ನಿಧಿಯಾಯಿತು. ಆದರೆ ದಿನಗಳು ಕಳೆದಂತೆ ಅದರ ಬ್ಯಾಗ್ ಭಾರವಾಗಲು ಪ್ರಾರಂಭಿಸಿತು. ಹೆಚ್ಚು ಕಲ್ಲುಗಳು ಹೆಚ್ಚು ತೂಕವನ್ನು ಎಂದರೆ ನಿಧಾನವಾಗಿ ಅದು ಅದರ ರೆಕ್ಕೆಗಳ ಮೇಲೆ ಪರಿಣಾಮ ಬೀರಿತು. ಅದರ ಹಾರಾಟ ನಿಧಾನವಾಯಿತು ಮತ್ತು ಮೊದಲಿನಷ್ಟು ಎತ್ತರಕ್ಕೆ ಹಾರಲು ಸಾಧ್ಯವಾಗಲಿಲ್ಲ. ಅದರ ಪಕ್ಷಿ ಗಮನಿಸಲಿಲ್ಲ. ಅದು ಕೇವಲ ಹೆಚ್ಚು ಕಲ್ಲುಗಳನ್ನು ಸಂಗ್ರಹಿಸುತ್ತಲೇ ಇತ್ತು. ಒಂದು ದಿನ ಅದು ಒಂದು ವೃದ್ಧ ಜ್ಞಾನಿ ಗೂಬೆಯನ್ನು ಭೇಟಿಯಾಯಿತು. ಗೂಬೆ ಕೇಳಿತು, ಏಕೆ ನೀನು ಆ ಬ್ಯಾಗನ್ನು ಹೊತ್ಕೊಂಡು ಹೋಗ್ತೀಯಾ ಪುಟ್ಟ ಪಕ್ಷಿ? ಪಕ್ಷಿ ನಗ್ತಾ ಹೇಳಿತು, ಇದು ನನ್ನ ಜೀವನವನ್ನು ಹೊಂದಿದೆ. ಪ್ರತಿ ಸಂತೋಷ, ಪ್ರತಿ ನೋವು, ಪ್ರತಿ ಪಾಠ. ಗೂಬೆ ಹುಬ್ಬುಗಂಟಿ ಕೇಳಿತು, ಆದ್ರೆ ನೀನು ಇಂದಿನ ದಿನದಲ್ಲಿ ಬದುಕ್ತಾ ಇದೀಯಾ ಅಥವಾ ನಿನ್ನ ಬೆನ್ನ ಮೇಲೆ ನಿನ್ನ ನಿನ್ನೆಯ ಭಾರವನ್ನು ಹೊತ್ತುಕೊಂಡು ಹಾರ್ತಾ ಇದೀಯಾ? ಪಕ್ಷಿಗೆ ಅರ್ಥವಾಗಲಿಲ್ಲ. ಅದು ಹಾರಿಹೋಯಿತು. ಆದರೆ ಆ ಹಾರಾಟ ಎಂದಿಗಿಂತನೂ ಭಾರವಾಗಿತ್ತು. ವಾರಗಳು ಕಳೆದವು. ಅದರ ಬ್ಯಾಗ್ ಈಗ ತುಂಬಿ ಉಕ್ಕಿ ಹರಿಯುತ್ತಿತ್ತು. ಅದು ನೆಲದಿಂದ ಮೇಲೇಳಲು ಹೆಣಾಡುತ್ತಿತ್ತು. ಅದರ ರೆಕ್ಕೆಗಳು ನೋವಿನಿಂದ ಕೂಡಿದ್ದವು. ಅದಕ್ಕೆ ಶಕ್ತಿಯೇ ಉಳಿದಿರಲಿಲ್ಲ. ಮತ್ತು ಒಂದು ಮಳೆ ಸಂಜೆ ಸುರಕ್ಷಿತ ಸ್ಥಳಕ್ಕೆ ಹಾರಲು ಪ್ರಯತ್ನಿಸುತ್ತಿರುವಾಗ ಅದು ಕೆಳಗೆ ಬಿತ್ತು. ಕಲ್ಲುಗಳ ತೂಕ ಅದರ ಸೂಕ್ಷ್ಮ ದೇಹವನ್ನು ನುಜ್ಜುಗುಜ್ಜು ಮಾಡಿತು. ಅದು ಬದುಕಲು ಸಹಾಯ ಮಾಡುತ್ತದೆ ಎಂದು ಭಾವಿಸಿದ ನೆನಪುಗಳ ಅಡಿಯಲ್ಲೇ ಬಿದ್ದಿತ್ತು. ಈಗ ಅವೇ ನೆನಪುಗಳು ಅದರ ಜೀವವನ್ನು ತೆಗೆದುಕೊಂಡಿದ್ದವು. ಆ ರಾತ್ರಿ ಗೂಬೆ ಮತ್ತೆ ಅದನ್ನು ಭೇಟಿಯಾಯಿತು. ನಿಶ್ಚಲವಾಗಿ ಮಲಗಿದ್ದ ಪುಟ್ಟ ಪಕ್ಷಿಯನ್ನು ನೋಡಿ ಅದು ದುಃಖದಿಂದ ಪಿಸುಗುಟ್ಟಂತೆ, ನೆನಪುಗಳು ಮಾರ್ಗದರ್ಶನ ನೀಡಲು, ಹಿಡಿದಿಟ್ಟುಕೊಳ್ಳಲು ಅಲ್ಲ. ಅದು ಎಲ್ಲವನ್ನೂ ಹೊತ್ತುಕೊಳ್ಳಲು ಪ್ರಯತ್ನಿಸಿ ಬದುಕುವುದನ್ನೇ ಮರೆತು ಹೋಯಿತು. ನಾವೆಲ್ಲರೂ ಒಳ್ಳೆಯ ಮತ್ತು ಕೆಟ್ಟ ನೆನಪುಗಳನ್ನು ಸಂಗ್ರಹಿಸುತ್ತೇವೆ. ಆದರೆ ಪ್ರತಿದಿನ ನಮ್ಮ ಭೂತಕಾಲವನ್ನು ಹೊತ್ತುಕೊಂಡರೆ ನಾವು ಆಂತರಿಕವಾಗಿ ಸುಸ್ತಾಗುತ್ತೇವೆ. ನಾವು ಇಂದಿನ ದಿನವನ್ನು ಆನಂದಿಸಲು ಅಥವಾ ನಮ್ಮ ಭವಿಷ್ಯದ ಕಡೆಗೆ ಹಾರಲು ಸಾಧ್ಯವಾಗುವುದಿಲ್ಲ. ಪಕ್ಷಿಯಂತೆ ಅನೇಕ ಜನರು ಭೂತಕಾಲದ ನೋವು ಅಥವಾ ಸಂತೋಷವನ್ನೂ ಸಹ ತುಂಬಾ ಸಮಯ ಹೊತ್ತುಕೊಳ್ಳುತ್ತಾರೆ. ಆದರೆ ಜೀವನ ಬಿಟ್ಟುಬಿಡುವುದರ ಬಗ್ಗೆ ನಾವು ಈಗಾಗಲೇ ನಡೆದಿದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನಮ್ಮ ಪ್ರಸ್ತುತವನ್ನು ಸುಂದರಗೊಳಿಸಬಹುದು. ಹಾಗಾಗಿ ಕ್ಷಮಿಸಿ, ಮರೆತುಬಿಡಿ ಮತ್ತು ಮುಂದೆ ಸಾಗಿ. ಹೊಸ ವಿಷಯಗಳನ್ನು ಅನುಭವಿಸಿ, ಹೊಸ ಹೆಜ್ಜೆಗಳನ್ನು ಇಡಿ ಮತ್ತು ಲಘುಹೃದಯದಿಂದ ಬದುಕಿ. ಕೃತಜ್ಞರಾಗಿರಿ, ಸಹನೆಯಿಂದ ಇರಿ ಮತ್ತು ಯಾವಾಗಲೂ ಮುಂದೆ ಸಾಗಿ.